ಸೊಂಪಾದ ಕಾಡಿನಲ್ಲಿ ದೊಡ್ಡ ಸಿಂಹವು ಎತ್ತರದ ಮರದ ನೆರಳಿನಲ್ಲಿ ಶಾಂತವಾಗಿ ಮಲಗಿದೆ. ಸಿಂಹದ ಚಿನ್ನದ ತುಪ್ಪಳವು ಎಲೆಗಳ ಮೂಲಕ ಶೋಧಿಸುವ ಸೂರ್ಯನ ಬೆಳಕಿನಲ್ಲಿ ಹೊಳೆಯುತ್ತದೆ. ಹಿನ್ನೆಲೆಯಲ್ಲಿ ಹಕ್ಕಿಗಳ ಚಿಲಿಪಿಲಿ ಮತ್ತು ಚಿಟ್ಟೆಗಳು ಸುತ್ತಾಡುವ ದೃಶ್ಯ ಶಾಂತವಾಗಿದೆ. ನೆಲವು ಹಸಿರು ಹುಲ್ಲು ಮತ್ತು ಅಲ್ಲಲ್ಲಿ ಹೂವುಗಳಿಂದ ಆವೃತವಾಗಿದೆ. ಸಿಂಹವು ಒಂದು ಪಂಜವನ್ನು ತನ್ನ ಮುಂದೆ ಚಾಚಿ ಇನ್ನೊಂದರ ಮೇಲೆ ತನ್ನ ತಲೆಯನ್ನು ಇರಿಸುತ್ತದೆ. ಸಣ್ಣ ಬೂದು ಇಲಿಯು ಕಾಡಿನ ನೆಲದಾದ್ಯಂತ ಓಡುತ್ತಿದೆ. ಆಕಸ್ಮಿಕವಾಗಿ ಅದು ಸಿಂಹದ ಅಗಾಧವಾದ ಪಂಜದ ಮೇಲೆ ಓಡುತ್ತದೆ. ಅದು ಸಿಂಹವನ್ನು ಎಚ್ಚರಗೊಳಿಸುತ್ತದೆ. ಸಿಂಹದ ಕಣ್ಣುಗಳು ಈಗ ತೆರೆದಿವೆ. ಆಶ್ಚರ್ಯ ಮತ್ತು ಕಿರಿಕಿರಿಯ ಮಿಶ್ರಣದಿಂದ ಇಲಿಯನ್ನು ನೋಡುತ್ತಿದೆ. ಸಣ್ಣ ಮತ್ತು ನಡುಗುತ್ತಿರುವ ಇಲಿಯು ತನ್ನ ತಪ್ಪಿನ ಅರಿವಾಗಿ ಒಂದು ಕ್ಷಣ ಆಘಾತಕ್ಕೆ ಸಿಲುಕಿದೆ. ಅವುಗಳ ಸುತ್ತಲಿನ ಕಾಡು ಶಾಂತಿಯುತವಾಗಿ ಉಳಿದಿದೆ, ಆದರೆ ಎರಡು ಪ್ರಾಣಿಗಳ ನಡುವೆ ಉದ್ವಿಗ್ನತೆ ಉಂಟಾಗುತ್ತದೆ. ಸಿಂಹದ ಬೃಹತ್ ಪಂಜವು ಈಗ ಇಲಿಯನ್ನು ನಿಧಾನವಾಗಿ ಬಲೆಗೆ ಬೀಳಿಸುತ್ತಿದೆ. ಅದು ಮನವಿ ಮಾಡುವ ಕಣ್ಣುಗಳಿಂದ ನೋಡುತ್ತಿದೆ. ಸಿಂಹದ ಅಭಿವ್ಯಕ್ತಿ ಕುತೂಹಲಕಾರಿ ಮತ್ತು ಸ್ವಲ್ಪ ವಿನೋದಮಯವಾಗಿದೆ. ನಿಜವಾದ ಕೋಪವಿಲ್ಲ. ಇಲಿಯು ತನ್ನ ಹಿಂಗಾಲುಗಳ ಮೇಲೆ ನಿಂತಿದೆ, ಭಿಕ್ಷಾಟನೆಯ ಸನ್ನೆಯಲ್ಲಿ ತನ್ನ ಸಣ್ಣ ಪಂಜಗಳನ್ನು ಮೇಲಕ್ಕೆತ್ತಿ ಕರುಣೆಗಾಗಿ ಆಶಿಸುತ್ತಿದೆ. ಸೂರ್ಯನ ಬೆಳಕು ಕಾಡಿನ ಮೂಲಕ ಹೊಳೆಯುತ್ತದೆ. ಅವುಗಳ ಸುತ್ತಲೂ ಹೊಳಪನ್ನು ನೀಡುತ್ತದೆ. ಸಿಂಹದ ಚಿತ್ತವು ಮೃದುವಾಗುತ್ತಿದೆ ಎಂದು ಸುಳಿವು ನೀಡುತ್ತದೆ. ಇಲಿಯು ಸಿಂಹದ ಮುಂದೆ ನಿಂತಿದೆ. ಪ್ರಾರ್ಥನೆಯಂತೆ ಪಂಜಗಳನ್ನು ಒಟ್ಟಿಗೆ ಜೋಡಿಸಿ ಸಿಂಹವು ತನ್ನ ಪ್ರಾಣವನ್ನು ಉಳಿಸುವಂತೆ ಬೇಡಿಕೊಳ್ಳುತ್ತಿದೆ. ಸಿಂಹವು ಸ್ವಲ್ಪ ವಿನೋದದಿಂದ ಹುಬ್ಬುಗಳನ್ನು ಮೇಲಕ್ಕೆತ್ತಿ ಇಲಿಯ ಕಡೆಗೆ ನೋಡುತ್ತದೆ. ಎತ್ತರದ ಹಸಿರು ಮರಗಳು, ಸಣ್ಣ ಹೂವುಗಳು ಮತ್ತು ದೂರದ ಹಕ್ಕಿಗಳ ಚಿಲಿಪಿಲಿ ಶಬ್ದದಿಂದ ಅವುಗಳ ಸುತ್ತಲಿನ ಕಾಡು ಪ್ರಕಾಶಮಾನವಾದ ಮತ್ತು ವರ್ಣಮಯವಾಗಿದೆ. ಸಿಂಹವು ಇಲಿಯ ಮನವಿಯನ್ನು ಗಮನವಿಟ್ಟು ಕೇಳುತ್ತಿರುವಂತೆ ತೋರುತ್ತಿದೆ. ಸಿಂಹವು ತನ್ನ ಪಂಜವನ್ನು ಎತ್ತುತ್ತದೆ ಮತ್ತು ಇಲಿಯನ್ನು ಮುಕ್ತವಾಗಿ ಬಿಡುತ್ತದೆ. ಹುಲ್ಲಿನೊಳಗೆ ಓಡಿ ಹೋಗುವ ಮೊದಲು ಸಿಂಹಕ್ಕೆ ಕೃತಜ್ಞತೆಯಿಂದ ನಮಸ್ಕರಿಸಿ ಇಲಿಯು ನಿರಾಳವಾಗಿ ಕಾಣುತ್ತದೆ. ಸಿಂಹವು ತನ್ನ ವಿಶ್ರಾಂತಿ ಸ್ಥಾನಕ್ಕೆ ಹಿಂತಿರುಗುತ್ತದೆ. ಇಲಿಯನ್ನು ಕಾಡಿನಲ್ಲಿ ಕಣ್ಮರೆಯಾಗುತ್ತದೆ. ಶಾಂತತೆಯ ಭಾವವು ದೃಶ್ಯಕ್ಕೆ ಮರಳುತ್ತದೆ. ಕಾಡಿನ ಬೆಚ್ಚಗಿನ ಸೂರ್ಯನ ಬೆಳಕಿನಲ್ಲಿ ಸ್ನಾನ. ಕಾಡಿನ ಮಧ್ಯದಲ್ಲಿ ಸಿಂಹವು ದಪ್ಪ ಬೇಟೆಗಾರನ ಬಲೆಯಲ್ಲಿ ಸಿಕ್ಕಿಬಿದ್ದಿದೆ. ಅವನು ಜೋರಾಗಿ ಗರ್ಜಿಸುತ್ತಿದ್ದಾನೆ, ಬಿಡಿಸಿಕೊಳ್ಳಲು ಹೆಣಗಾಡುತ್ತಿದ್ದಾನೆ, ಆದರೆ ಹಗ್ಗಗಳು ಅವನನ್ನು ಬಿಗಿಯಾಗಿ ಹಿಡಿದಿವೆ. ದೊಡ್ಡ ಮರಕ್ಕೆ ಬಲೆ ಕಟ್ಟಲಾಗಿದ್ದು ಸಿಂಹದ ಸಂಕಟವನ್ನು ಪ್ರತಿಬಿಂಬಿಸುವಂತೆ ಕಾಡು ಈಗ ಸ್ವಲ್ಪ ಗಾಢವಾಗಿದೆ. ಈ ದೃಶ್ಯವು ಉದ್ವಿಗ್ನತೆಯನ್ನು ಅನುಭವಿಸುತ್ತದೆ. ಸಿಂಹದ ಶಕ್ತಿಯುತ ಆಕೃತಿಯು ಅನಿರೀಕ್ಷಿತ ಬಲೆಗೆ ಸಿಕ್ಕಿಹಾಕಿಕೊಂಡಿದೆ. ಚಿಕ್ಕ ಇಲಿಯು ನಿಶ್ಚಯದಿಂದ ಬಲೆಯ ದಪ್ಪ ಹಗ್ಗಗಳನ್ನು ಅಗೆಯುತ್ತಾ ಹಿಂತಿರುಗುತ್ತದೆ. ಸಿಂಹವು ಇಲಿಯನ್ನು ತೀವ್ರವಾಗಿ ನೋಡುತ್ತಿದೆ, ಭರವಸೆ ಮತ್ತು ಕೃತಜ್ಞತೆಯಿಂದ ಕಣ್ಣುಗಳನ್ನು ಅಗಲಿಸುತ್ತದೆ. ಈ ದೃಶ್ಯವು ಮೌಸ್ಗೆ ವಿರೋಚಿತವಾಗಿ ಭಾಸವಾಗುತ್ತದೆ. ಅದರ ಸಣ್ಣ ಆಕೃತಿಯು ದೊಡ್ಡ ಪ್ರಭಾವವನ್ನು ಬೀರುತ್ತಿದೆ. ಅವರ ಸುತ್ತಲಿನ ಕಾಡು ಇನ್ನೂ ಮೃದುವಾದ ಭರವಸೆಯ ಬೆಳಕಿನಲ್ಲಿ ಸ್ನಾನ ಮಾಡುತ್ತಿದೆ. ಸಿಂಹವು ಅಂತಿಮವಾಗಿ ಬಲೆಯಿಂದ ಮುಕ್ತವಾಗಿದೆ, ಎತ್ತರವಾಗಿ ನಿಂತಿದೆ ಮತ್ತು ಸಣ್ಣ ಇಲಿಯನ್ನು ಕೃತಜ್ಞತೆಯಿಂದ ಕೆಳಗೆ ನೋಡುತ್ತಿದೆ. ಇಲಿಯು ಅವನ ಮುಂದೆ ಹೆಮ್ಮೆಯಿಂದ ನಿಂತಿದೆ. ಸಿಂಹವನ್ನು ನೋಡಿ ನಗುತ್ತಿದೆ. ಮರಗಳ ಮೂಲಕ ಸೂರ್ಯನ ಬೆಳಕು ಹೊಳೆಯುವುದರೊಂದಿಗೆ ಕಾಡು ಮತ್ತೊಮ್ಮೆ ಬೆಚ್ಚಗಿರುತ್ತದೆ ಮತ್ತು ಶಾಂತಿಯುತವಾಗಿರುತ್ತದೆ. ಸಿಂಹ ಮತ್ತು ಇಲಿಗಳು ಅಕ್ಕಪಕ್ಕದಲ್ಲಿ ನಿಂತಿವೆ. ಸ್ನೇಹ ಮತ್ತು ಪರಸ್ಪರ ಗೌರವದ ಚಿತ್ರ.